ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಕಿವಿಗೆ ಹೂವು ಇಟ್ಕೊಂಡು ವಿಶೇಷವಾಗಿ ಒಂದು ಪ್ರತಿಭಟನೆ ತರ ಜನಗಳ ಮೇಲೆ ಈ ಬಜೆಟ್ ಯಾವುದು ಯೂಸ್ ಇಲ್ಲ ಅನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಾನು ಮಹತ್ವನೇ ಕೊಡಲ್ಲ ಇವತ್ತಿನ ಬಜೆಟ್ಗೆ ಅಂದಲ್ಲ, ಮಹತ್ವನೇ ಕೊಡೋದಿಲ್ಲ ಈ ಬಜೆಟ್ಗೆ. ಏನು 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 ಮಹತ್ವ ಕೊಡ್ತೀರಿ ಇದಕ್ಕೆ? ಈಗ ಸಿದ್ದರಾಮಯ್ಯನವರು ಎಲೆಕ್ಷನ್ಗಿಂತ ಮುಂಚೆ ಅವರು ಒಂದು ಬಜೆಟ್ ಮಂಡನೆ ಮಾಡಿದ್ರು ಫೆಬ್ರವರಿ ತಿಂಗಳಲ್ಲಿ 2018ರಲ್ಲಿ. ಆಮೇಲೆಲ್ಲ ಬದಲಾವಣೆಗಳಾಗಲಿಲ್ವಾ? ಆ ರೀತಿ ನನಗೆ ಈ ಬಜೆಟ್ ಬಗ್ಗೆ ಅವರು ಏನು ಕೊಟ್ಟರು ಅದು ನಿರೀಕ್ಷೆ ಇಟ್ಕೊಳ್ಳೋ ಬಜೆಟೇ ಅಲ್ಲ. ಅದೇನಿದ್ರು ಮುಂದೆ ಜನತೆಯ ಒಂದು ತೀರ್ಮಾನ ಏನು ಬರುತ್ತೆ, ಯಾವ ಪಕ್ಷಕ್ಕೆ ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿ ಮುಂದಿನ ಸ್ಟ್ರಕ್ಚರ್ ಇದೆಯಲ್ಲ, ಮುಂದೆ ಬರ್ತಕ್ಕಂಥ ಸರ್ಕಾರದ್ದು ಮುಂದಿನ ಬಜೆಟಿಗೆ ವ್ಯಾಲ್ಯೂ ಇದೆ, ಇದಕ್ಕೆ ವ್ಯಾಲ್ಯೂ ಇಲ್ಲ. ಓಕೆ ಸರ್, ಮತ್ತೊಂದು ಚನ್ನಪಟ್ಟಣದಲ್ಲಿ ಸರ್ ಜಯಮೂರ್ತಿ ಅವ್ರ ನೇತೃತ್ವದಲ್ಲಿ ಒಂದು ಉತ್ಸವ ಅಂತ ಮಾಡ್ತಿದ್ದಾರೆ, ಇದು ರಾಜಕೀಯ ಪ್ರೇರಿತ JDS ಕಾರ್ಯಕ್ರಮ ಅಂತೇಳಿ ಆರೋಪ ಬರ್ತಾರೆ. ಅವ್ರು ಮಾಡೋದು ಯಾವ ಕಾರ್ಯಕ್ರಮ ಅಂತೆ? ಅವ್ರು ಮಾಡೋದು ಯಾವ ಕಾರ್ಯಕ್ರಮ? ಫ್ರೀಡಮ್ ಆಪಲ್ ಕಲ್ತು ಉಪ್ಪಿನಕಾಯಿ ತಯಾರಿ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಉಪ್ಪಿನಕಾಯಿಯನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇವತ್ತು ಬರೀ ಇಲ್ಲಿ ಒಂದು ಕಡೆ ಮಾಡಿದ್ದಾರೆ, ಈಗ ಹೋದ ಸಲ ಮಾಡಿದ್ರಲ್ಲ ಆಗ ರಾಜಕೀಯ ಪ್ರೇರಿತ ಅನ್ನಿಸ್ತಾರೆ, ಹೋದ ವರ್ಷ ಮಾಡಿರಲಿಲ್ವ? 2020ರಲ್ಲಿ ಹಾಂ, 2020ರಲ್ಲಿ ಮಾಡಿದ್ರಲ್ಲ ಆಗ ರಾಜಕೀಯ ಅಂತ ಅನ್ನಿಸ್ತಿಲ್ವಾ? ಆಗ ಅವರು ಇಲ್ಲೇ ಇದ್ರಲ್ವಾ? ಹಾಂ, ಸರ್ಕ್ಯುಲೇಷನ್ ಓಡಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಗೊತ್ತಾಯ್ತು ನೋಡಿದೆ, ಕಾರ್ಯಕ್ರಮ ಆಗಬಾರ್ದು ಅನ್ನೋದು. ಇವತ್ತು ಎಲ್ಲ ರೀತಿ ಸರ್ಕಾರದ ಅಧಿಕಾರಿಗಳನ್ನು ಅವರಿಗೆ ಬಲವಂತವಾಗಿ ಇವತ್ತು ಕಾರ್ಯಕ್ರಮ ರದ್ದು ಮಾಡಬೇಕು, ಕಾರ್ಯಕ್ರಮ ಬೊಮ್ಮಲೋತ್ಸವ ಅಂತಕ್ಕಂಥ ಹೆಸರೇ ಇಡಬಾರ್ದು, ಇದೆಲ್ಲ ಏನು ಮಾಡಿ ಈಗ ಬೇರೆ ಕಡೆ ಎಲ್ಲ ಮಾಡಿಲ್ವ? ಯಾವ ಇಷ್ಟು ತಾಲೂಕಲ್ಲಿ ಮಾಡಿಲ್ಲ? ಇವತ್ತು ಚನ್ನಪಟ್ಟಣ ಒಂದಕ್ಕೆ ಈಗೇನಿವೆಲ್ಲ ರಾಜಕೀಯ ನಡೀತಿದೆಯಲ್ಲ, ರಾಜಕೀಯ ನಾವೆಲ್ಲ ಮಾಡ್ತಿರೋದು, ಅವ್ರು ಮಾಡ್ತಿರೋದು ಚಿಲ್ಲರೆ ರಾಜಕೀಯ. ಆ ಚಿಲ್ಲರೆ ರಾಜಕೀಯ ನಡೆಯೋದಿಲ್ಲ ಚನ್ನಪಟ್ಟಣ. ಫ್ರೀಡಮ್ ಆಪಲ್ ಕಲ್ತು ಉಪ್ಪಿನಕಾಯಿ ತಯಾರಿ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಉಪ್ಪಿನಕಾಯಿಯನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.